ಜಗದೀಶ್ವರಿ ಕಾಪಾಡು. ನನ್ನ ಪತಿಯು ತಪಸ್ಸಿಗೆ ಹೋದರು, ಇನ್ನು ಬಾರಲೇ ಇಲ್ಲವಲ್ಲ. ವೇದವತಿ ಸ್ವಾಮಿ, ನೀವು ಹೋದ ಕಾರ್ಯವು ಏನಾಯ್ತು? ಓದವರು ಯಾರಿದೆ? ನವಬ್ರಹ್ಮರುಗಳಲ್ಲಿ ಶ್ರೇಷ್ಠನೂ ಜ್ಯೇಷ್ಠನೂ ಆದ ಈ ನಿನ್ನ ಪತಿಯಾದ ದಕ್ಷ ಬ್ರಹ್ಮನಲ್ಲವೇ? ಸ್ವಾಮಿ ದೇವಿ, ನಾನು ಕೇಳಿದ ವರಗಳಿಗೆಲ್ಲ ಆ ಪರಮೇಶ್ವರನು ತಥಾಸ್ತು ಎಂದನು. ಅದು ಅಲ್ಲದೆ ನಿನ್ನ ಮನೋಭಿಲಾಷೆಯಂತೆ ಸಾಕ್ಷಾತ್ ಜಗನ್ಮಾತೆಯಾದ ಆದಿಶಕ್ತಿಯ ನಮ್ಮ ಮಗಳಾಗಿ ಜನಿಸಿ ಆ ಪರಮೇಶ್ವರನೇ ನಮ್ಮ ಜಾಮಾತನಾಗಲು ಒಪ್ಪಿರುವನು. ಇದಲ್ಲವೇ ನಮಗೆ ಸಂತೋಷವಾದ ಸುದಿನ. ಹೌದು ಸ್ವಾಮಿ. ದೇವಿ, ಮಧುರ ಮೋಗನ ವೀಣಾ ವಾದನ ಮಧುರ ಮೋಗನ ವೀಣಾ ವಾದನ ನಲಿ ನಲಿದಾಡುವ ಸಂತೋಷದ ಸುದಿನ. ಮಧುರ ಮೋಗನ ವೀಣಾ ವಾದನ. ದೇವಿ, ನವಿಲಿನಂದದಿ ನಾಟ್ಯವಾಡುತ್ತ ಸಂತೋಷದಲ್ಲಿ ನಾವು ಆಡುವ ಬಾರೆ. ನವಿಲಿನಂದದಿ ನಾಟ್ಯವಾಡುತ್ತ ಸಂತೋಷದಲ್ಲಿ ನಾವು ಆಡುವ ಬಾರೆ. ರಾಗದಲ್ಲಿ ಅನುರಾಗದಲ್ಲಿ ರಾಗದಲ್ಲಿ ಅನುರಾಗದಲ್ಲಿ ನಲಿಯುತ್ತ ಕುಣಿಯುತ್ತ ನಲಿಯುವ ಬಾರ. ನಲಿಯುತ್ತ ಕುಣಿಯುತ್ತ ನಲಿಯುವ ಬಾರ. ಮಧುರ ಮೋಗನ ವೀಣಾ ವಾದನ ನಲಿ ನಲಿದಾಡುವ ಸಂತೋಷದ ಸುದಿನ. ಮಧುರ ಮೋಗನ ವೀಣಾ ವಾದನ. ಕೋಗಿಲೆಯಂದದಿ ಗಾನವಾಡುತ್ತ ಸಂತೋಷದಲ್ಲಿ ನಾವು ಆಡುವ ಬಾರೆ. ಕೋಗಿಲೆಯಂದದಿ ಗಾನವಾಡುತ್ತ ಸಂತೋಷದಲ್ಲಿ ನಾವು ಆಡುವ ಬಾರೆ. ರಾಗದಲ್ಲಿ ಅನುರಾಗದಲ್ಲಿ ರಾಗದಲ್ಲಿ ಅನುರಾಗದಲ್ಲಿ ನಲಿಯುತ್ತ ಕುಣಿಯುತ್ತ ನಲಿಯುವ ಬಾರೆ. ನಲಿಯುತ್ತ ಕುಣಿಯುತ್ತ ನಲಿಯುವ ಬಾರ. ಮಧುರ ಮೋಗನ ವೀಣಾ ವಾದನ ನಲಿ ನಲಿದಾಡುವ ಸಂತೋಷದ ಸುದಿನ. ಮಧುರ ಮೋಗನ ವೀಣಾ ವಾದನ ವೀಣಾ ವಾದನ ವೀಣಾ ವಾದನ. ದೇವಿ, ನಾನು ನಮ್ಮೆಲ್ಲವರಿಗೂ ಮೆಚ್ಚಿ ಆ ಪರಮೇಶ್ವರು ಪುತ್ರಿಯರನ್ನು ಕರುಣಿಸುವರನು. ನನ್ನ ಪುತ್ರಿಯರನ್ನು ದೇವಾನುದೇವತೆಗಳಿಗೆ ಕೊಟ್ಟು ವಿವಾಹ ಮಾಡಬೇಕೆಂದಿರೋನು. ಇದಕ್ಕೆ ನಿನ್ನ ಅಭಿಪ್ರಾಯವೆಂದೇವಿ? ನಮ್ಮ ಅಭಿಪ್ರಾಯದೇನು ಸ್ವಾಮಿ? ನಮಗೆ ಸಂತೋಷ ಅಲ್ಲವೇ? ಹಾಗಾದರೆ ನಾವು ಈಗಲೇ ಹೋಗಿ ನಮ್ಮ ಮುದ್ದು ಮಕ್ಕಳ ಕಲ್ಯಾಣ ಮಂಟಪವನ್ನು ಕಾರ್ಯವನ್ನು ಸಿದ್ಧಪಡಿಸೋಣವೇ? ಹಾಗೆ ಆಗಲಿ ಸ್ವಾಮಿ. ಬಾರಲ ಪ್ರಿಯ ರಮಣ, ಬಾರಲ ಪ್ರಿಯ ರಮಣ, ಮದು ತುಂಬಿದ ಸುಮ ಬಾಣ, ಬಳಿ ನೀನಿರಲು ಜೊತೆಯಾಗಿರಲು ನನ್ನಂದ ಚಂದನ ದ್ವಾರ. ಬಾರಲ ಪ್ರಿಯ ರಮಣ.
ನವರಸ ನಾಟಕ ಸೂತ್ರಧಾರಿ ನಾನಾ ವೇಷದ ಪಾತ್ರೆದಾರಿ ನವರಸ ನಾಟಕ ಸೂತ್ರಧಾರಿ ನಾನಾ ವೇಷದ ಪಾತ್ರಧಾರಿ ನಾಯಕನೇ ಈತನಿ ಶ್ರೀಹರಿ ನಾಯಕನೇ ಶ್ರೀಹರಿ ಲಕ್ಷ್ಮಿಯ ಹೃದಯದ ನೀನು ಲಕ್ಷ್ಮಿಯ ಹೃದಯದ ನೀನು ಸ್ವಾಮಿಯ ನೆನೆದು ಆಡುವಿನ ದೇವನ ನೆನೆದರೆ ಇಲ್ಲ ಭಯ ಸ್ವಾಮಿಯ ನೆನೆದು ಆಡುವಿನ ಸ್ವಾಮಿ ಸ್ವಾಮಿ ನಮಸ್ಕರಿಸಿ ಚೆಲುವಿನ ತಾರೆ ಒಲವಿನ ದಾರೆ ಬಾಬಳಿ ಬಾರೆ ಅಗಲಿರಲಾರೆ ಬಾಬಳಿ ಬಾರೆ ಅಗಲಿರಲಾರೆ ಸ್ವಾಮಿ ಚೆಲುವಿನ ತಾರೆ ಒಲವಿನ ದಾರೆ ಬಾಬಳಿ ಬಾರೆ ಅಗಲಿರಲಾರೆ ಬಾಬಳಿ ಬಾರೆ ಅಗಲಿರಲಾರೆ ಕನಸಲು ನೀನೆ ಮನದಲು ನೀನೆ ಸ್ವಾಮಿ ದೇವಿ ಕನಸಲು ನೀನೆ ಮನದಲು ನೀನೆ ನನ್ನೇ ಪ್ರಾಣದ ಪ್ರಾಣವು ನೀನೆ ನನ್ನೇ ಪ್ರಾಣದ ಪ್ರಾಣವು ನೀನೆ ಬಾಬಳಿ ಬಾರೆ ಅಗಲಿರಲಾರೆ ಬಾಬಳಿ ಬಾರೆ ಅಗಲಿರಲಾರೆ ಚೆಲುವಿನ ತಾರೆ ಒಲವಿನ ತಾರೆ ಬಾಬಳಿ ಬಾರೆ ಅಗಲಿರಲಾರೆ ಬಾಬಳಿ ಬಾರೆ ಅಗಲಿರಲಾರೆ ಅನುರಾಗದ ಉಯ್ಯಾಲೆಯಲ್ಲಿ ಸ್ವಾಮಿ ದೇವಿ ಅನುರಾಗದ ಉಯ್ಯಾಲೆಯಲ್ಲಿ ತೂಗುತ್ತಾ ಆಡುತ್ತಾ ಭಾಗ್ಯವ ತಂದೆ ತೂಗುತ್ತಾ ಆಡುತ್ತಾ ಭಾಗ್ಯವ ತಂದೆ ಬಾಬಳಿ ಬಾರೆ ಅಗಲಿರಲಾರೆ ಬಾಬಳಿ ಬಾರೆ ಅಗಲಿರಲಾರೆ ಬಾಬಳಿ ಬಾರೆ ಅಗಲಿರಲಾರೆ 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 ಹೌದೇ ಸ್ವಾಮಿ ದೇವಿ ಏಕೋ ಎಂತೋ ಜುಂಬೆಂದಿತು ಮನವು ಮೆಚ್ಚಿತು ತನುವು ಏಕೋ ಕಾಣಿ ಏಕೋ ಅರಿಯನು ಇಂಥ ಸವಿನೋಟ ಸುಖದಾನುಭಾವ ಏಕೋ ಎಂತೋ
ಪ್ರಾಣೇಶ್ವರಿ ಮನೋಲ್ಲಭ ದೇವಿ ಅಣ್ಣಾಯಿತು ಪ್ರೇಮ ಏಕೋ ಎಂತ ಜುಮ್ಮೆಂದಿತು ಮನವು ಮೆಚ್ಚಿತು ತನುವು ಏಕೋ ಕಾಣಿನು ಏಕೋ ಅರಿಯೆನು ಇಂಥ ಸವಿನೋದ ಸುಖದಾನುಭಾವ ಸುಖದಾನುಭಾವ ಸುಖದಾನುಭಾವ. ಪ್ರಾಣೇಶ್ವರ ಪ್ರಾಣೇಶ್ವರಿ ಮನಿ ಸ್ವಾಮಿ ಆಗೋಬಹುದು ಪ್ರಿಯ. ಲಕ್ಷ್ಮಿ ಸ್ವಾಮಿ ಪಗಡೆ ಆಟವನ್ನು ಆಡೋಣವೇ? ಹಾಗೆ ಆಗಲಿ ಸ್ವಾಮಿ. ಲಕ್ಷ್ಮಿ ನೋಡಿದೆಯಾ, ನನ್ನ ಕಾಯೇ ಹೆಣ್ಣಾಯಿತು. ಅಂದು ಈ ನನ್ನ ಸೌಂದರ್ಯಕ್ಕೆ ತಾನೇ ಸೋತಿರೋದು ಸ್ವಾಮಿ. ಲಕ್ಷ್ಮಿ, ನಾನು ಮೊದಲು ನಿನ್ನ ಸೌಂದರ್ಯಕ್ಕೆ ಸೋತೆನು. ಆದ್ದರಿಂದ ಆಟದಲ್ಲಿ ನನ್ನನ್ನು ನೀನು ಜಯಿಸಿದರೆ ನಿನ್ನ ಚಾತುರ್ಯಕ್ಕೆ ನಾನು ಸೋತಂತಾಗುತ್ತಿತ್ತು. ಲಕ್ಷ್ಮಿ, ಸ್ವಾಮಿ ಈ ನಿನ್ನ ಸೌಂದರ್ಯಕ್ಕೆ ತಕ್ಕ ಕುಶಲತೆಯು ನಿನ್ನಲ್ಲಿಲ್ಲವೆಂದು ಸ್ಪಷ್ಟವಾಯಿತು. ಬಿಡಿ ಸ್ವಾಮಿ. ನಿನ್ನ ಸೇವಾಭಾವದಿಂದ ಸಂತುಷ್ಟನಾಗಿರುವೆನು. ಏನಾದರೂ ನಿನ್ನ ಬಯಕೆಗಳನ್ನಿದ್ದರೆ ಹೇಳಿಕೊಳ್ಳಬಹುದು. ಸದಾ ಕಾಲವು ಈ ನಿಮ್ಮ ಪಾದ ಸೇವೆಯನ್ನು ಮಾಡಬೇಕೆಂಬುದೇ ನನ್ನ ಇಚ್ಛೆ ಸ್ವಾಮಿ. ತಥಾ ದೇವಿ. ಸ್ವಾಮಿ ಅದೇನು ನಾದವಾದಂತೆ ಕಾಣುತ್ತಿದೆ? ಇನ್ನೇನು ಸ್ವಾಮಿ, ನಾರದರು ಬರುವಂತೆ ಭ್ರಾಸವಾಗುತ್ತಿರುವುದಲ್ಲವೇ? ನಾರಾಯಣ ಲಕ್ಷ್ಮೀ ನಾರಾಯಣ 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 ಲಕ್ಷ್ಮೀ ನಾರಾಯಣ ಕರುಣಾಭರಣ ಶ್ರೀ ಶೇಷಶಯನ ಕರುಣಾಭರಣ ಶ್ರೀ ಶೇಷಶಯನ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಶಂಕುಚಕ್ರ ಗದಾಧರ ಶೋಭಿತ ಸುಂದರ ಮಣಿಗಣ ಭೂಷಿತ ಪರಮ ಕೃಪಾಕರ ನಾರಾಯಣ ಶಂಕುಚಕ್ರ ಗದಾಧರ ಶೋಭಿತ ಸುಂದರ ಮಣಿಗಣ ಭೂಷಿತ ಪರಮ ಕೃಪಾಕರ ಮುನಿಜನ ವಂದಿತ ಶ್ರೀಕರ ಶುಭಕರ ನಾರಾಯಣ ಮುನಿಜನ ವಂದಿತ ಶ್ರೀಕರ ಶುಭಕರ ಕರುಣಾಕರ ಅಭಯಂಕರ ದೇವದಯ ಸಾಗರ ಕರುಣಾಕರ ಅಭಯಂಕರ ದೇವದಯ ಸಾಗರ ನಾರಾಯಣ ಲಕ್ಷ್ಮೀ ನಾರಾಯಣ ಕರುಣಾಭರಣ ಶ್ರೀ ಶೇಷಶಯನ ಕರುಣಾಭರಣ ಶ್ರೀ ಶೇಷಶಯನ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ನಾರಾಯಣರಿಗೆ ನಮಸ್ಕರಿಸುವೆನು. ನಾರದ, ನಿನಗೆ ಮಂಗಳವಾಗಲಿ. ಬಾ, ಈ ಪೀಠದಲ್ಲಿ ಕುಳಿತುಕೋ. ಆಗಬಹುದು ಪರಮಾತ್ಮ. ನಾರದ, ನಾರದ, ನೀನು ಎಲ್ಲಿಂದ ನಿನ್ನ ಆಗಮನವು? ನಾರದ, ಪರಮಾತ್ಮ, ಎಲ್ಲ ಲೋಕಗಳನ್ನು ಸಂಚರಿಸಿಕೊಂಡು ತಮ್ಮ ದರ್ಶನಕ್ಕೆ ಬಂದೆನು. ಹಾಗಾದರೆ ನೀನು ಸಂಚರಿಸಿದ ಲೋಕದಲ್ಲಿ ವಿಶೇಷ ವಾರ್ತೆ ಇರಬೇಕಲ್ಲವೇ? ವಿಶೇಷವೇನು ಮಾತೆ? ವೇದವಸಿ ಅರಸನಾದ ದಕ್ಷ ಬ್ರಹ್ಮನು ಪರಮೇಶ್ವರನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಸಾವಿರಾರು ಪುತ್ರಿಯರನ್ನು ಪಡೆದು ಸಕಲ ಸುರಗಂಧರ್ವರಿಗೂ ತನ್ನ ಸುತೆಯರನ್ನು ವಿವಾಹ ಮಾಡಬೇಕೆಂದು ನಿಶ್ಚಯಿಸಿ ಕಲ್ಯಾಣ ಮಂಟಪವನ್ನು ಬಹಳ ಪ್ರೇಮದಿಂದ ರಚಿಸುತ್ತಿರುವನು. ಅಲ್ಲಿಗೆ ತಮ್ಮ ಆಗಮನವೂ ಇರಬಹುದಲ್ಲ? ನಿಜ ನಾರದ,
ದಕ್ಷ ಬ್ರಹ್ಮನಿಂದ ನನಗೂ ಕರೆಯೋಲೆ ಬಂದಿದೆ. ಕೈಲಾಸಪತಿಯಾದ ಪರಶಿವನು ಅಲ್ಲಿಗೆ ದಯಮಾಡಿಸುವನು. ಹಾಗಾದರೆ ಈ ನಮ್ಮ ದಾಮೋದರನು ಹೊರೆ ಇರುವರೇ? ಜಗನ್ಮಾತೆ, ನಿಜ ನಿಜ. ಕೈಲಾಸಪತಿಯಾದ ಪರಶಿವನು ಆಗಮಿಸುವಾಗ ಇನ್ನು ನಮ್ಮ ಜನಾರ್ದನನು ಹೋಗದಿರುವನೆ. ನಾರದ, ದಕ್ಷ ಬ್ರಹ್ಮನ ಕಿರಿಯ ಮಗಳಾದ ಸತಿಯನ್ನು ಪರಶಿವನಿಗೆ ಕೊಡಲು ನಿಶ್ಚಯಿಸಿರುವನು. ಆದ್ದರಿಂದ ಕಲ್ಯಾಣದ ವೈಭವವನ್ನು ನಾನು ನೋಡಬಾರದೆ ನಾರದ? ಹೌದು ಪರಮಾತ್ಮ, ಆ ಕಲ್ಯಾಣದ ಸಂಭ್ರಮವನ್ನು ನೋಡಲು ನನಗೂ ಸಹ ಕುತೂಹಲವಿರುವುದು. ಆದ್ದರಿಂದ ನಾನಿನ್ನು ಹೊರಡಲು ಅನುಮತಿಯನ್ನು ಕರುಣಿಸು ಪರಮಾತ್ಮ. ತಥಾಸ್ತು. ನಾರಾಯಣ ನಾರಾಯಣ. ಎಲ್ಲ ನೀನೇ, ಎಲ್ಲವೂ ನೀನೇ, ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣ ನೀನೇ. ನಾರಾಯಣ. ಎಲ್ಲ ನೀನೇ, ಎಲ್ಲವೂ ನೀನೇ, ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣ ನೀನೇ, ಅಗಣಿತ ಮಹಿಮನೇ. ನಾರಾಯಣ. ಅಗಣಿತ ಮಹಿಮನೇ, ಜಗದೋದ್ಧಾರನೇ, ಅಗಣಿತ ಮಹಿಮನೇ, ಜಗದೋದ್ಧಾರನೇ, ಧನುಜಾರಿಯ ಧರಣೇಶನೆ, ದೇವದಯ ಸಾಗರ. ಧನುಜಾರಿಯ ಧರಣೇಶನೆ, ದೇವದಯ ಸಾಗರ. ನಾರಾಯಣ ಲಕ್ಷ್ಮೀ ನಾರಾಯಣ, ಕರುಣಾಭರಣ ಶ್ರೀಶೇಷ ಶಯನ, ಕರುಣಾಭರಣ ಶ್ರೀಶೇಷ ಶಯನ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ. ನಾರಾಯಣ ನಾರಾಯಣ. ಪ್ರಾಣೇಶ್ವರ, ಲಕ್ಷ್ಮಿ, ಕುಳಿತುಕೊಳ್ಳುವರಾಗಿ ಸ್ವಾಮಿ. ಸ್ವಾಮಿ, ಹಾಗಾದರೆ ದಕ್ಷಲೋಕಕ್ಕೆ ಯಾವಾಗ ಹೋಗುವಿರಿ? ಲಕ್ಷ್ಮಿ, ಲಕ್ಷ್ಮಿ, ಇನ್ನು ತಡಬೇಕೆ? ಶುಭ ಕಾರ್ಯದ ಶುಭ ಪ್ರಯಾಣವನ್ನು ಶುಭಗಳಿಗೆಲ್ಲಿ ಹೊರಡಬೇಕಾಗಿದೆ. ಹೊರಡೋಣ. ಹಾಗೆ ಆಗಲಿ ಸ್ವಾಮಿ. ನಿನ್ನ ಅನುರೂಪ ಭಾವ ತೋರುವ ಗಣಸು ವಿಲಾಸ ಸುಖವ ನೀಡುವ. ಲಕ್ಷ್ಮಿ, ಸ್ವಾಮಿ, ನಿನ್ನ ಅನುರೂಪ ಭಾವ ತೋರುವ ಗಣಸು ವಿಲಾಸ ಸುಖವ ನೀಡುವ. ಅಂತಗಮನೆ ಬದುರಂಗ ಮಗನೆ, ಅಂತಗಮನೆ ಬದುರಂಗ ಮಗನೆ, ಬಾಳೆ ಬಾ ಬಳಿ ಬಾ ಮನವ ಸೆಳೆವ, ಮನವ ಸೆಳೆವ ಆನಂದ ತುಂಬಿದೆ. ಆ ಪ್ರಣಯ ಕಲಾ ಮೋಹಿನಿ ಬಾಣಿ ಗುಣಗಣ ಮಧುರ ವಿಲಾಸಿನಿ, ಪ್ರಣಯ ಕಲಾ ಮೋಹಿನಿ ಅನುಮಾನ ಬೇಕೆ ಭಾಮಿನಿ, ಇಂದು ಬಳುವಾರೆ ನೀನು ರೋಪಿಣಿ.
ಪ್ರಣಯ ಕಲಾ ಮೋಹಿನಿ ಪಾಪಿನಿ ಮಂಜುಳ ಗುಣಗಣ ಮಧುರ ವಿಲಾಸಿನಿ ಪ್ರಣಯ ಕಲಾ ಮೋಹಿನಿ ಪಾಪಿನಿ ಮಂಜುಳ ಗುಣಗಣ ಮಧುರ ವಿಲಾಸಿನಿ ಪ್ರಣಯ ಕಲಾ ಪ್ರಣಯ ಕಲಾ ಪ್ರಣಯ ಕಲಾ ಮೋಹಿನಿ ಸ್ವಾಮಿ ಮೆಲ್ಲ ಸಿರಿ ಸವಿಗಾನ ಎದಿ ಜಲ್ಲನಿ ಊರಿ ಬಾಣ ಮೆಲ್ಲ ಸಿರಿ ಸವಿಗಾನ ಎದಿ ಜಲ್ಲನಿ ಊರಿನ ಬಾಣ ವಿರಹಾದಿ ನನ್ನೆದಿ ಸುಡಲು ಬೆಳದಿ ಕಾದಿರಿ ಬದಲು ವಿರಹಾದಿ ನನ್ನೆದಿ ಸುಡಲು ಬೆಳದಿಗಳಾದಿ ಬದಲು ರೋಮಾಂಚನ ರೋಮಾಂಚನ ಚಿರನೂತನ ರೋಮಾಂಚನ ದಾಂಪತ್ಯ ಸಂದನನಾನ ಮೆಲ್ಲಿಸಿ ಸವಿಗಾನ ಇದು ಜಲ್ಲನಿ ಹೂವಿನ ಬಾಣ ಮೆಲ್ಲಿಸಿ ಸವಿಗಾನ ಇದು ಜಲ್ಲನಿ ಹೂವಿನ ಬಾಣ ಹೊರಡೋಣವಿ ಸ್ವಾಮಿ. ದೇವಿ ಹೊರಡೋಣ. ಕಾರಲ ಪ್ರಿಯ ರಮಣೆ ಈ ಬ್ರಹ್ಮನ ಸುಮರಾಣೆ ಕಾರಲ ಪ್ರಿಯ ರಮಣೆ ಈ ಬ್ರಹ್ಮನ ಸುಮರಾಣೆ ಮನಮೋಗಿನಿಯೇ ಸುಮನಾಮಿನಿಯೇ ಮನಮೋಗಿನಿಯೇ ಸುಮನಾಮಿನಿಯೇ ಬಾಯನ್ನ ಮನದ ರಾಣೆ ಬಾರಳ ಪ್ರಿಯ ರಮಣೆ ನವಮೋಗಿಣಿಯೇ ಸುಮಗಾಮಿನಿಯೇ ನವಮೋಗಿಣಿಯೇ ಸುಮಗಾಮಿನಿಯೇ ಕುಣಿದಾಡಿ ಪಾಡಿ ಬಾಬಾರೆ ಕುಣಿದಾಡಿ ಪಾಡಿ ಬಾಬಾರೆ ಅನುರಾಗದಲ್ಲಿ ಸಲ್ಲಾಪದಲ್ಲಿ ಅನುರಾಗದಲ್ಲಿ ಸಲ್ಲಾಪದಲ್ಲಿ ಕುಣಿದಾಡಿ ಪಾಡಿ ಬಾಬಾರೆ ಬಾರಲೆ ಪ್ರಿಯ ರಮಣೆ ಈ ಬ್ರಹ್ಮನ ಸುಮರಾಣೆ ನನ್ನಿ ವದನ ತರುಣಿ ಸದನ ನನ್ನಿ ವದನ ತರುಣಿ ಸದನ ಸಾಕಿನ್ನ ಬಿಡಲ ಭಿನ್ನಾನ ಸಾಕಿನ್ನ ಬಿಡಲ ಭಿನ್ನಾನ ತನುವಿಲ್ಲದೆ ಮನವೇರಿ ಬಾ ತನುವಿಲ್ಲದೆ ಮನವೇರಿ ಬಾ ಬಾಚಿನ್ನ ರನ್ನನೆ ಬಾರೆ ಬಾರಲ ಪ್ರಿಯ ರಮಣೆ ಈ ಬ್ರಹ್ಮನ ಸುಮರಾಣೆ ನವ ಶಿವಮೋಹಿನಿಯೇ ನವಗಾಮಿನಿಯೇ ಬಾಯನ್ನ ಮನದ ರಾಣೆ ಬಾರಲ ಪ್ರಿಯ ರಮಣೆ ಅತಿ ಮಧುರ
ದೇವಿ, ಈ ಪ್ರಿಯ. ಸೃಷ್ಟಿಯಲ್ಲಿನ ನಿರ್ಗಣಿಸುವಾಗ ಮುಂದಾಗುವ ದುರ್ಘಟನೆ ಪರಿಣಾಮದಿಂದ ನನ್ನ ಮುಖದಲ್ಲಿ ನಗುವಿನ ಸೂಚನೆಯೂ ಹೊರಹೊಮ್ಮಿತು. ಪ್ರಾಣೇಶ್ವರ, ಈ ನಿಮ್ಮ ಮುಖಕಮಲವು ಈ ದಿನ ಬಾಡಿರಲು ಕಾರಣವೇನು? ದೇವಿ, ಮುಂದೆ ಅದು ನನಗೆ ತಾನಾಗಿ ತಿಳಿಯುವುದು. ನಾರದಲ್ಲ ಬಾಯನ್ನ ಮನದ ರಾಣಿ, ಮೈಯನ್ನ ಮಧುರವೇಣಿ, ಬಾಯನ್ನ ಮನದ ರಾಣಿ. ಬಾಯನ್ನ ಮನದ ರಾಣಿ, ನೀ ಮೈಯನ್ನ ಮಧುರವೇಣಿ, ಬಾಯನ್ನ ಮನದ ರಾಣಿ. ಜಯದಿ ಮಣಿಯೇ ಬಾರೆ, ಅನುರಾಗವನು ನೀ ತೋರೆ. ಜಯದಿ ಮಣಿಯೇ ಬಾರೆ, ಅನುರಾಗವನು ನೀ ತೋರೆ. ಜಲಜಾತಿ ನೀನೆ ರಮಣಿ, ಒಣಜಾತಿ ಬೇಗ ಬಾರೆ. ಒಣಜಾತಿ ಬೇಳೆ ರಮಣಿ, ಒಣಜಾತಿ ಬೇಗ ಬಾರೆ. ಬಾಯನ್ನ ಮನದ ರಾಣಿ, ಮೈಯನ್ನ ಮಧುರವೇಣಿ, ಬಾಯನ್ನ ಮನದ ರಾಣಿ, ಬಾಯನ್ನ ಮನದ ರಾಣಿ, ಬಾಯನ್ನ ಮನದ ರಾಣಿ, ಬಾಯನ್ನ ಮನದ ರಾಣಿ. ದೇವಿ, ಪ್ರಿಯ, ತಳುವೇಕೆ ವಿವೇಕ ಕಾಲವು ಸಮೀಪಿತು, ಸರ್ವರು ನೆರೆತಿರುವರು. ಆದ್ದರಿಂದ ದಕ್ಷ ಶ್ರುತಿಯರ ವಿವೇಕ ಮುಹೂರ್ತವನ್ನು ಮಾಡಬೇಕೆಂದು, ಆದ್ದರಿಂದ ನಾವು ಈಗಲೇ ಹೋಗೋಣ, ನಡೆ. ಹಾಗೆ ಆಗಲಿ ದೇವ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಜಗದೊಳಗೆ ದೊಡ್ಡವರಾರೋ, ಶಿವನೇ ಧರೆಯನ್ನೇ ಗೆದ್ದವರಾರೋ. ಜಗದೊಳಗೆ ದೊಡ್ಡವರಾರೋ, ಶಿವನೇ ಧರೆಯನ್ನೇ ಗೆದ್ದವರಾರೋ. ಅಂದಿನಿಂದ ಇಂದಿನವರೆಗೂ ಬಾಳಿ ಬದುಕಿ ಉಳಿದವರಾರೋ. ಶಿವೋಹಂ ಶಿವೋಹಂ. ಅಂದಿನಿಂದ ಇಂದಿನವರೆಗೂ ಬಾಳಿ ಬದುಕಿ ಉಳಿದವರಾರೋ. ಜಗದೊಳಗೆ ದೊಡ್ಡವರಾರೋ, ಶಿವನೇ ಧರೆಯನ್ನೇ ಗೆದ್ದವರಾರೋ. ಜಗದೊಳಗೆ ದೊಡ್ಡವರಾರೋ, ಶಿವನೇ ಧರೆಯನ್ನೇ ಗೆದ್ದವರಾರೋ. ಜಗದೊಳಗೆ ದೊಡ್ಡವರಾರೋ, ಶಿವನೇ ಧರೆಯನ್ನೇ ಗೆದ್ದವರಾರೋ.
ದಾನ ಧರ್ಮ ಮಾಡಿದ ಜೀವ, ಕರುಣೆ ಪ್ರೀತಿ ತೋರಿದ ಭಾವ. ದಾನ ಧರ್ಮ ಮಾಡಿದ ಜೀವ, ಕರುಣೆ ಪ್ರೀತಿ ತೋರಿದ ಭಾವ. ಎಲ್ಲ ನಿನ್ನ ಮನದ ನೋವ, ಶಿವೋಹಂ ಶಿವೋಹಂ. ಎಲ್ಲ ನಿನ್ನ ಮನದ ನೋವ, ತಿಳಿಯಲಿಲ್ಲ ಜಗದ ಭಾವ. ಎಲ್ಲ ನಿನ್ನ ಮನದ ನೋವ, ತಿಳಿಯಲಿಲ್ಲ ಜಗದ ಭಾವ. ಸೋಲು ಯಾವುದೋ ಶಿವನೇ, ಗೆಲುವು ಯಾವುದೋ ಹರನೇ. ಸೋಲು ಯಾವುದೋ ಶಿವನೇ, ಗೆಲುವು ಯಾವುದೋ ಹರನೇ. ಕಣದೊಳಗೆ ಸಾವೊಳಗೆ ಬದುಕೊಳಗೆ, ಸೋಲು ಯಾವುದೋ ಶಿವನೇ, ಗೆಲುವು ಯಾವುದೋ ಹರನೇ. ಸೋಲು ಯಾವುದೋ ಶಿವನೇ, ಗೆಲುವು ಯಾವುದೋ ಹರನೇ. ಜಗದೊಳಗೆ ದೊಡ್ಡವರಾರೋ ಶಿವನೇ, ಧರೆಯನ್ನೇ ಗೆದ್ದವರಾರೋ. ಶಿವೋಹಂ ಶಿವೋಹಂ. ಕೋಟೆ ಕಟ್ಟಿ ಮೆರೆದವರೆಲ್ಲ ಉಳಿಯಲಿಲ್ಲ ಸಾವಿರ ದಾಟಿ. ಕೋಟೆ ಕಟ್ಟಿ ಮೆರೆದವರೆಲ್ಲ ಉಳಿಯಲಿಲ್ಲ ಸಾವಿರ ದಾಟಿ. ಮೀಸ ತಿರುವಿ ಮೆರೆದವರೆಲ್ಲ ಶಂಭೋ ಮಹಾದೇವ ಶಂಭೋ ಮಹಾದೇವ. ಮೀಸ ತಿರುವಿ ಮೆರೆದವರೆಲ್ಲ ಎಳೆಯಲಿಲ್ಲ ಸಾವಿನ ದಾಟಿ. ಸಾಧು ಋಷಿ ಪಂಡಿತರೆಲ್ಲ ತಿಳಿಯಲಿಲ್ಲ ಮನ್ವಂತರವ. ಸಾಧು ಋಷಿ ಪಂಡಿತರೆಲ್ಲ ತೆರೆಯಲಿಲ್ಲ ಮನ್ವಂತರವ. ಹುಟ್ಟೊಳಗೆ ಸಾವೊಳಗೆ ಬದುಕೊಳಗೆ, ಸೋಲು ಯಾವುದೋ ಶಿವನೇ, ಗೆಲುವು ಯಾವುದೋ ಹರನೇ. ಸೋಲು ಯಾವುದೋ ಶಿವನೇ, ಗೆಲುವು ಯಾವುದೋ ಹರನೇ. ಜಗದೊಳಗೆ ದೊಡ್ಡವರಾರೋ ಶಿವನೇ, ಧರೆಯನ್ನೇ ಗೆದ್ದವರಾರೋ. ಆಹಾ. ಕೋಟೆ ಕಟ್ಟಿ ಮೆರೆದವರೆಲ್ಲ ಎಳೆಯಲಿಲ್ಲ ಸಾವಿರ ದಾಟಿ. ಕೋಟೆ ಕಟ್ಟಿ ಮೆರೆದವರೆಲ್ಲ ಎಳೆಯಲಿಲ್ಲ ಸಾವಿರ ದಾಟಿ. ಮೀಸ ತಿರುವ ಮೆರೆದವರೆಲ್ಲ ಮೀಸ ತಿರುವಿ ಮೆರೆದವರೆಲ್ಲ ಸೆಳೆಯಲಿಲ್ಲ ಸಾವಿರ ದಾಟಿ. ಸಾಧು ರುಚಿ ಪಂಡಿತರೆಲ್ಲ ಎಲೆಯಲಿಲ್ಲ ಮನ್ವಂತರವ. ಸಾಧು ರುಚಿ ಪಂಡಿತರೆಲ್ಲ ತೆರೆಯಲಿಲ್ಲ ಮನ್ವಂತರವ. ಹುಟ್ಟೊಳಗೆ ಸಾವೊಳಗೆ ಬದುಕೊಳಗೆ, ಸೋಲು ಯಾವುದೋ
ಶಿವನೇ, ಗೆಲುವು ಯಾವುದೋ ಹರನೇ. ಜಗದೊಳಗೆ ದೊಡ್ಡವರಾರೋ ಶಿವನೇ, ಧರೆಯನ್ನೇ ಗೆದ್ದವರಾರೋ. ಶಿವೋಹಂ ಶಿವೋಹಂ. ದಕ್ಷಲೋಕದ ವೈಭವವನ್ನು ಏನೆಂದು ಹೇಳಲಿ? ಅವನು ಎಷ್ಟಾದರೂ ನವಬ್ರಹ್ಮರುಗಳ ಅಧಿನಾಯಕ. ಅದು ಅಲ್ಲದೆ ತನ್ನ ಪುತ್ರಿಯರಾದ ರೋಹಿಣಿ, ಸತಿಯರು ಮುಂತಾದ ಅನೇಕ ಹೆಣ್ಣು ಮಕ್ಕಳನ್ನು ಪ್ರತಿಯೊಬ್ಬ ದೇವತೆಗೂ ಕೊಟ್ಟು ವಿವಾಹ ಮಾಡಬೇಕೆಂದು ಕಲ್ಯಾಣ ಮಂಟಪವನ್ನು ನಿರ್ಮಿಸುತ್ತಿರುವನು. ಆದ್ದರಿಂದ ನಾನು ಸಹ ಕಲ್ಯಾಣ ಮಂಟಪಕ್ಕೆ ಹೋಗಿ ದಕ್ಷಸುತೆಯರ ವಿವಾಹದಲ್ಲಿ ಸಹಾಯಕನಾಗುವೆನು. ಅದು ದಕ್ಷ ಬ್ರಹ್ಮನ ಸಹಮಿತ್ರನಾದ ಜಾಲಬ್ರಹ್ಮನು ಇತ್ತಲೇ ಬರುತ್ತಿರುವನು. ಒಳಗಿತು ಬರದೊಳಲೀಗ ಪುರದಿಂದ ಸಗುವ ಮೋಧ. ಮೋಧ ಒಳಗಿತು ಬರದೊಳಲೀಗ ಪುರದಿಂದ ಸಗುವ ಮೋಧ. ಪರಿಪರಿಗಿತ ತಲೆ ರಂಜಿಸಲಿರುವ ತರತರದಿಂದಲೂ ಮಿನುಗುತ್ತಲಿರುವ ಪರಿಪರಿಗಿತ ತಲೆ ರಂಜಿಸಲಿರುವ ತರತರದಿಂದಲೂ ಮಿನುಗುತ್ತಲಿರುವ ಜರುಗುತ್ತಲಿರುವ ಸುರ ಕಲ್ಯಾಣದ ವರಮಂಟಪವ ಜಲಗಿನ ಮೋಧ. ಒಳಗಿತು ಬರದೊಳಲೀಗ ಪುರದಿಂದ ಸಗುವ ಮೋಧ. ಸುಧಾಕರರು ಹರಿಹರಸುತ್ತರು ಹೊರದಿಂದೋರದ ಮರುಬಲದ ಮನೆ. ಸುಧಾಕರರು ಹರಿಹರಸುತ್ತರು ಹೊರದಿಂದೋರದ ಮರುಬಲದ ಮನೆ. ಕಲಗತವೆನಿಸಿದ ಪರಿಪರಿಗಿಡದಲೆ ವರಮಂಟಪವ ಚಲುವಿನ ಮೋಧ. ಒಳಗಿತು ಬರದೊಳಲೀಗ ಪುರದಿಂದ ಸಗುವ ಮೋಧ. ದದೀಚಿ ಮೋಕ್ಷಗಳೇ ನಮಸ್ಕರಿಸುವೆನು. ಶಿವೋಹಂ ಶಿವೋಹಂ. ದೇವ, ಎಲ್ಲಿಗೆ ಪಾಲಿಸುತ್ತಿರುವರಿ? ಸುರಗಂಧರ್ವರ ಅಧಿದೈವನು ರಾಜರಾಜೇಶ್ವರನು ವಿಭೂತಿ ಪಂಜರನು ಆದ ಆ ಪರಮೇಶ್ವರನು ಸಾಮಾನ್ಯ ವೇಷಧಾರಿಯಾಗಿ ದಕ್ಷಸುತೆಯರ ವಿವಾಹ ಮಂಟಪದಲ್ಲಿ ಅಲಂಕರಿಸಿರುವಾಗ ನಾನು ಅಲ್ಲಿಗೆ ಹೋಗುತ್ತಿರುವೆನು. ಬಹಳ ಸಂತೋಷ. ದೇವತೆಗಳು ದಕ್ಷಸುತೆಯ ಕಲ್ಯಾಣಕ್ಕೆ ತಾವಾಗಿ ಬರುತ್ತಿರುವರು. ಏನೋ ದಕ್ಷ ಲೋಕದ ಸೌಭಾಗ್ಯವಲ್ಲವೇ? ಜಾಲಬ್ರಹ್ಮ, ನೀನು ದಕ್ಷಬ್ರಹ್ಮನ ಸೇನಾನಿ. ಕೇಳು, ದಕ್ಷಬ್ರಹ್ಮನ ಪರಾಕ್ರಮಕ್ಕೆ ಹೆದರಿ ದೇವತೆಗಳು ತಾವಾಗಿ ಅಲ್ಲಿಗೆ ಬರುತ್ತಿಲ್ಲ. ಅದೊಂದು ಪರಮೇಶ್ವರನ ದಿವ್ಯ ದರ್ಶನಕ್ಕಾಗಿ ಬರುತ್ತಿರುವ ದಕ್ಷಜಾತರ ಕಲ್ಯಾಣಕ್ಕೆ ಬರುವುದಿಲ್ಲವೇ? ಪರಮೇಶ್ವರನ ದರ್ಶನವನ್ನು ಮಾಡಿದ ಮೇಲೆ ಕಲ್ಯಾಣವೇನು? ಅನೇಕ ಸುಖ ಸಂಪತ್ತುಗಳು ತಾವಾಗಿಯೇ ಹರಿದು ಮುಂಗಾಣುವುದು. ಏನು? ದಕ್ಷ ಲೋಕದಲ್ಲಿ ದಕ್ಷನಿಗಿಂತ ಗೋಚರಾದ ಮೋಕ್ಷಗಳೇ? ಮಾನವ ನೋಡು ನೀ ತಾಣುವಿಂದಿ ಜಗವೆಲ್ಲ. ಮಾನವ ನೋಡು ನೀ ತಾಣುವಿಂದಿ ಜಗವೆಲ್ಲ. ಮಾನವ ನೀನು ನಿನ್ನಯ
ಮನವನ್ನು ತೆರೆದು ನೀನು ನಿನ್ನಯ ಮನವನ್ನು ತೆರೆದು ಜ್ಞಾನದಿಂದ ಕಾಣೋ ಶಿವನ ಜ್ಞಾನದಿಂದ ಕಾಣೋ ಶಿವನ ಜ್ಞಾನದಿಂದ ಜ್ಞಾನ ಜ್ಯೋತಿಯ ಜ್ಞಾನದಿಂದ ಜ್ಞಾನ ಜ್ಯೋತಿಯೋ ತಾನಾಗಿ ಕಾಂಬುದು ಮಾನಸದೇ ತಾನಾಗಿ ಕಾಂಬುದು ಮಾನಸದೇ ಮಾನವ ನೋಡು ನೀ ತಾಣುವಿಂದೇ ಜಗವೆಲ್ಲ ಮಾನವ ಹಾಗೆನ್ನಬಾರದು ಜಾಲಬ್ರಹ್ಮ. ಒಂದು ಕಡೆ ಶಿವಧ್ಯಾನ, ಮತ್ತೊಂದು ಕಡೆ ಮತ್ತೊಂದು ಧ್ಯಾನವನ್ನು ಮಾಡಬಾರದು. ಅದು ರಾಜಸದಿಂದ ಕೂಡಿದ ಅಹಂಕಾರವಾಗಿರುವುದು. ಅಹಂಕಾರ ಅಹಂಕಾರವು ಪೌರುಷವಲ್ಲವೇ? ಆ ಪೌರುಷವು ವಿಧಿಗೆ ಅಧೀನವಾಗಿರುವುದು. ವಿಧಿ ವಿಧಿ ಆ ವಿಧಿಯನ್ನು ಈ ಜೋಲ ಬ್ರಹ್ಮನ ಪೌರುಷದಿಂದ ಗೆಲ್ಲಬಹುದು. ಅದೊಂದು ಸಾಧ್ಯವಿಲ್ಲದ ಮಾತು ಜಾಲಬ್ರಹ್ಮ. ಕಾಲಾತೀತವಾಯಿತು, ನಡೆ ಕಲ್ಯಾಣ ಮಂಟಪಕ್ಕೆ ಹೋಗೋಣ. ಅದು ಮುಂದೆ ನಿನಗೇ ತಿಳಿಯುವುದು. ಬಲ ಸಾಮಾನ್ಯವನ್ನು ಬಲ ಸಾಮಾನ್ಯವನ್ನು ದುರುಳರ ಶಿರವನ್ನು ಕರತೋಳ್ ಕಡಿವೆ ಎದುರೋಳಿಗಲ್ಲ ಶಿರವನ್ ಕಡಿವೆ ದುರುಳರ ಶಿರವನ್ ಕರತೋಳ್ ಕಡಿವೆ ಎದುರೋಳಿಗಲ್ಲ ಶಿರವನ್ ಕಡಿವೆ ನಮಗೆ ಸರಿ ಸಾಮಾನ್ಯವರು ನಮಗೆ ಸರಿ ಸಾಮಾನ್ಯವರು ಬಲ ಸಾಮಾನ್ಯವನ್ನು ಬಲ ಸಾಮಾನ್ಯವನ್ನು ಬಲ ಸಾಮಾನ್ಯವನ್ನು ಗೌರೀಶ ಪರಮೇಶ ಹೊರೆಯೋ ಆ ಅವಿನಾಶ ಈಶಾ ಜಯ ಜಯ ಪರಮೇಶ ಜಯ ನರೇಶ ಜಯ ಜಯ ಜಗದೀಶ ಜಯ ಪರಮೇಶ ಜಯ ಜಯ ಜಗದೀಶ ಜಯ ಪರಮೇಶ ಕೈಲಾಸ ಜಯ ಜಯ ಜಗದೀಶ ಜಯ ಪರಮೇಶ ಜಪಿಸಲು ನಿನ್ನ ನಾಮ ಪರಮ ಸಂತೋಷ ಕೈಲಾಸವಾಸ ಹೇ ಪರಮೇಶ ಗೌರೀಶ ತಂದೆಯು ನೀನೇ ತಾಯಿಯು ನೀನೇ ತಂದೆಯು ನೀನೇ ತಾಯಿಯು ನೀನೇ ನಂಬಿದ ಬಕುತರ
ಬಂಧುವು ನೀನೇ. ತಂದೆಯು ನೀನೇ, ತಾಯಿಯು ನೀನೇ, ನಂಬಿದ ಭಕ್ತರ ದೈವವು ನೀನೇ. ಸುಂದರ ನಯನ ಚಂದಿರವದನ, ಸಲಹೋ ಪಾರ್ವತಿ ರಮಣ, ತೋರೋ ಸುಂದರ ಚರಣ ಸ್ವಾಮಿ. ಜಯ ಜಯ ಜಗದೀಶ ಜಯ ಪರಮೇಶ, ಜಪಿಸಲು ನಿನ್ನ ನಾಮ ಪರಮ ಸಂತೋಷ. ಕೈಲಾಸವಾಸ ಹರ ಮಹಾದೇವ, ಹೇ ಪರಮೇಶ ಶಿವ ಮಹಾದೇವ, ಗೌರೀಶ ಪರಮೇಶ. ಭಕ್ತನ ಮೇಲೆ ಏನಿ ಕೋಪ, ಭಕ್ತನ ಮೇಲೆ ಏನಿ ಕೋಪ, ಕರಗದೆ ಇನ್ನೋ ಮಾಡಿದ ಶಾಪ. ಭಕ್ತನ ಮೇಲೆ ಏನಿ ಕೋಪ, ಕರಗದ ಇನ್ನೋ ಮಾಡಿದ ಶಾಪ. ನಿನ್ನನ್ನು ಕಾಣದ ಕಣ್ಣುಗಳೇಕೆ, ಪೂಜಿಸದ ಕೈಗಳೇಕೆ, ವ್ಯರ್ಥದ ಜನುಮವಿದೇಕೆ. ಸ್ವಾಮಿ ತೋರುವೆ ನಿನ್ನ ಪಾದಾರದಿಂದ, ಕರೆದುಕೊ ಕರುಣಾಳು ಹೇ ಮಹಾದೇವ. ತೋರುವೆ ನಿನ್ನ ಪಾದಾರದಿಂದ, ಕರೆದುಕೊ ಕರುಣಾಳು ಹೇ ಮಹಾದೇವ. ಹೇ ಕೈಲಾಸವಾಸ ಹರ ಮಹಾದೇವ, ಹೇ ಪರಮೇಶ ಶಿವ ಮಹಾದೇವ, ಗೌರೀಶ ಪರಮೇಶ. ಇದು ಶುಭೋದಯದ ದಿವಸ, ಇದು ಶುಭೋದಯದ ದಿವಸ. ದಜಿಸುತ್ತೋ ಖರದಿಂದ ನೆರೆಯುತ್ತಿದೆ ಮಂಗಳ ನಿವಾಸ. ಮಧುವಣಿಗರದು ನೋಡುವೆನೋ, ಮಧುವಣಿಗರದು ನೋಡುವೆನೋ, ಮಧುವಣಿಗರದು ನೋಡುವೆನೋ.
ಅದ್ಭುತದಿ ತೆರಗಳಿಪೆ ಕಲ್ಯಾಣ ಈ ದಕ್ಷ ಲೋಕದಲ್ಲಿ ದೇವ ಮಹಾದೇವ ದಕ್ಷ ಬ್ರಹ್ಮ, ನಿನ್ನ ಸುತೇರ ಮನೋವ್ರತವೆಂಬ ತಂಗಾಳಿಯು ಕಲ್ಯಾಣ ಮಂಟಪದ ಸ್ವಸ್ತಿವಾಚಕವನ್ನು ಎಚ್ಚರಿಸುತ್ತಿದೆ. ಆದ್ದರಿಂದ ನೀನು ಮಾಡುತ್ತಿರುವ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು. ಕಲ್ಯಾಣವಾಯಿತಿ ಕಲ್ಯಾಣ ಮಂಟಪದಲ್ಲಿ ಬ್ರಹ್ಮಚಾರಿಯ ದರ್ಶನದಿಂದ ಒಡೆದೇವ, ನಿಮ್ಮ ಆಗಮನದಿಂದ ನನ್ನ ಸುಪುತ್ರಿಯರ ವಿವಾಹ ಮಂಟಪವು ಪವಿತ್ರವಾಯಿತು. ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷದೇವ. ವಿಶ್ವಕರ್ಮ ದೇವನು ಅನೇಕ ಚಿನ್ನದ ಬೊಂಬೆಗಳನ್ನು ಮಾಡಿ ಅವುಗಳನ್ನು ಕೂಡಿಟ್ಟ ದಿವ್ಯ ಕಲಾ ಮಂದಿರದಂತೆ ಕಾಣುತ್ತಿರುವುದೀ ನಿನ್ನ ಜಾತೆಯರ ಕಲ್ಯಾಣ ಮಂಟಪ. ಈ ಕಲ್ಯಾಣ ಮಂಟಪದಲ್ಲಿ ದೇವಶಿಲ್ಪಿಯು ಅನೇಕ ಆದಿಶಕ್ತಿಯರನ್ನು ನಿರ್ಮಿಸಿರುವಂತೆ ಕಾಣುತ್ತಿರುವ ಆ ನಿನ್ನ ಬಹುಮಂದಿ ಪುತ್ರಿಯರು, ಮಿಗಿಲಾಗಿ ಅಲ್ಲಿ ಕುಳಿತಿರುವ ಶಿವಭಕ್ತ ಶಿಖಾಮಣಿ ದದೀಚಿಯೇ ಮೊದಲಾದ ಋಷಿಗಳಿಂದ ಕೂಡಿದ ನಿನ್ನ ಪುತ್ರಿಯರ ವಿವಾಹ ಮಂಟಪದ ವೈಭವವನ್ನು ಏನೆಂದು ಹೇಳಲಿ? ತಳುವೇಕೆ ದಕ್ಷ ಬ್ರಹ್ಮ? ಬ್ರಹ್ಮಚಾರಿ, ಈ ತ್ರಿಮೂರ್ತಿಗಳನ್ನು ಮುಂದಿಟ್ಟು ನಿನ್ನ ಸುತೇರಿಗೆ ವಿವಾಹವನ್ನೂ ಮಾಡು. ಬ್ರಹ್ಮಚಾರಿ, ನೆರೆದರಿ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ವಿವಾಹಕ್ಕೆ ಅದೊಂದು ಈ ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯ. ಮುಂದುವರಿ ಲಕ್ಷದೇವ. ನಿನ್ನ ಮಕ್ಕಳ ಮಂಗಳ ಕಾರ್ಯದಲ್ಲಿ ರಾರಾಜಿಸುತ್ತಿರುವ ಕಳವೆತ್ತ ರಾಜ ಹಂಸನೀಯ ಮರಿಗಳಂತೆ ನಿನ್ನ ಮಕ್ಕಳ ಮಂಗಳ ಸೂತ್ರಕ್ಕೆ ಮಂಗಳವಾಗಿ ಸಂತೋಷಭರಿತರಾದರು ನಿಮ್ಮ ಆಶೀರ್ವಾದ ಬಲದಿಂದ ಒಡೆದೇವ. ತಥಾಸ್ತು. ಮಧುವಡಿಗರನ್ನು ಮಾತನಾಡಿಸುವೇನು? ಹೆಸರಾಂತ ಋಷಿಗಳು ಸರ್ವೇಶ್ವರನೆಂದು ಹೊಗಳುತ್ತಿರುವನೋ ಪರಮೇಶ್ವರನನ್ನು. ಅವನಲ್ಲವೇ ನನ್ನ ಮುದ್ದು ಮಗಳಾದ ಸತಿಗೆ ಮಧುವಡಿಯನಾಗಬೇಕು. ಇದರಲ್ಲಿ ನಿನ್ನ ಅಭಿಪ್ರಾಯವೇನು ಬರುವುದೇವ? ನನ್ನ ಅಭಿಪ್ರಾಯ ಅವನೇನು ಸರ್ವೇಶ್ವರನು ಅಥವಾ ಅವನು ನಿನಗೆ ಜಾಮಾತನು? ಅದೊಂದು ವಿಷಯವು ನನಗೆ ತಿಳಿಯದು. ಸಕಲ ಸುರ ಗಂಧರ್ವರಿಗೆ ಅಧಿಪತಿಯಾಗಿ ರಾಜಸಾದಿ ವೇದಂಗಳಿಗೆ ದೇವನಾಗಿ ಅನೇಕ ಬ್ರಹ್ಮಯೋಗಿಗಳಿಗೆ ಬ್ರಹ್ಮನಾಗಿ ಸಕಲ ಲೋಕಗಳ ಪ್ರಜಾಪ್ರಭುತ್ವಕ್ಕೆ ಅಧಿಪತಿಯಾಗಿ ಮೆರೆಯುತ್ತಿರುವ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ. ಶಾಂತಿಯಿಂದ ನೀನು ಹೇಳು ಗುರುದೇವ. ನನ್ನ ಸಕಲ ಕಾರ್ಯಗಳಲ್ಲಿ ಆಲೋಚಿಸುವಾಗ ನೀನಲ್ಲವೇ ನನಗೆ ಕಾರಣನಾದ ಗುರುದೇವ. ಆದ್ದರಿಂದಲೇ 3 ಲೋಕದ ಸಿರಿ ಸಂಪತ್ತುಗಳಿಂದ ಕೂಡಿದ ಈ ನನ್ನ ಮನೆಯಲ್ಲಿ ಕಾರ್ಯವನ್ನು ಆಗ ಮಾಡಬೇಕು. ನೀನಲ್ಲದೆ ನನಗೆ ಮತ್ತೆ ಯಾರು ಜಯಿಸಿಗಳು? ಆಲೋಚಿಸಿದ ವೀರ, ನಾನು ನಿನ್ನ ಹಿತಸ್ಯಾದೆನು. ನಿನ್ನ ಅಂತರಂಗದ ಆಲೋಚನೆ ಅರಮನೆಯಲ್ಲಿ. ಇದೀಗ ದಕ್ಷ ಮಂದಿರವು ಅನೇಕ ವೈಭವದ ಸರಿಯಾಗಿರುವುದು. ಆದ್ದರಿಂದಲೇ 3 ಲೋಕದ ಸಿರಿ ಸಂಪತ್ತುಗಳಿಂದ ಕೂಡಿದ ಈ ನನ್ನ ಮನೆಯಲ್ಲಿ ಕಾರ್ಯವನ್ನು ಆಗ ಮಾಡಬೇಕು ಗುರುದೇವ. ನೆರವೇರಲಿ ನಿನ್ನ ಸುದೇರ ಕಲ್ಯಾಣವನ್ನು. ಘನ ಗಂಭೀರದ ಸರದಿಯಂತೆ ಶಾಂತವಾಗಿ ರಂಜಿಸುವ ಈ ನಿನ್ನ ಮಂದಿರದ ಸರದಿಯಲ್ಲಿ ಈ ಜಾಣಲ ನಿನ್ನ ಸುಪುತ್ರೆಯರು. ಮಹಾದಾಗಿಣೆ ವಿಜಯ್ ಭವ. ಬಾ ಶಂಕರ ಬಾ. ಈ ನನ್ನ ಸುಜೇರ ವಿವಾಹ ಮಂಟಪದಲ್ಲಿ ನಿನಗುಂಟು ಒಂದು ಅಗ್ರಸ್ಥಾನ. ದಯಮಾಡಿ ಇದಕ್ಕೆ ಸಮ್ಮತಿಸುವೆಯಾ? ನನಗುಂಟು ದಕ್ಷ ಜಾತೆಯರ ಪ್ರೇಮ. ಅದಾವಸುತ ನಿಲ್ಲುವಳು ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ.
ಅವಳೇ ನನ್ನ ಕಿರಿಯ ಮಗಳು ಸತಿ ಎಂಬ ಸುರಸುಂದರಿ. ಸಂತೋಷವಾಯಿತೆ ಸಾಂಬಶಿವ. ಹೀಗಾಗಿ ನಾ ಬಂದೆ ನಿಮ್ಮಲ್ಲಿನ ಕಲ್ಯಾಣ ಮಂಟಪಕ್ಕೆ. ಸತಿ ಎಂದರೆ ಮನ ಹಿಗ್ಗುವುದು, ಸತಿಯಾದಳ ಕೈಲಾಸಕ್ಕೆ ರಾಣಿ. ಅಮರರ ತೇಜದಿ ಮೆರೆಯುವ ಅಮರರ ತೇಜದಿ ಮೆರೆಯುವ ಸಮುದಯದಿ ಸೌಭಾಗ್ಯನಿಂದ ಸೇವಾ ದಕ್ಷ ಲೋಕವಿನೋ ಅಮಿತ ಗುಣಮತಿ ಸತಿಯ ನಿಪಾ ಅಮಿತ ಗುಣಮತಿ ಸತಿಯ ನಿಪಾ ಸಮುದಯದಿ ಸೌಭಾಗ್ಯದಿಂದ ಸೇವಾ ದಕ್ಷ ಲೋಕವಿ ಲೋಕವಿದೋ ದಕ್ಷಪತಿ, ಅಮರ ಲೋಕದ ಜ್ಯೋತಿಯಾದಳ ನಿನ್ನ ಸತಿಯೆಂಬ ಮಗಳು. ಆದ್ದರಿಂದ ಇದನ್ನು ವಿವೇಕಿಸಿದ ನೀನೇ ಭಾಗ್ಯಶಾಲಿ. ಧನ್ಯವಾದ ಚಕ್ರಧಾರಿ, ಧನ್ಯವಾದ. ಶುಭಮಸ್ತು. ಪ್ರೇಮದೇವ, ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೆ ಪತಿ ದೇವನೇ. ಸತ್ಯದೇವ, ಪ್ರೇಮದೇವ, ಹರ್ಷದೇವ, ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೆ ಪತಿ ದೇವನೇ. ಸತ್ಯದೇವ, ಪ್ರೇಮದೇವ, ಆಕೆ ಸುಮಾಲೆಗೆ ದಾಕ್ಷತೆಯಿಂದಲೇ ಆಕೆ ಸುಮಾಲೆಗೆ ದಾಕ್ಷತೆಯಿಂದಲೇ ಶಾಂತದೆಯು ಸಾಂಬವಿಯ ಕರುಣಿಸೋ ಶಾಂತದೆಯು ಸಾಂಬವಿಯ ಕರುಣಿಸೋ ಶಾಂತದೆಯು ಸಾಂಬವಿಯ ಕರುಣಿಸೋ ದಕ್ಷೇಂದ್ರ ದುರಧೀರ ಗುಣ ಸಾಧನೆ ಹೆಚ್ಚಾದೆ ಪತಿ ದೇವನೇ. ದಕ್ಷದೇವ, ಪ್ರೇಮದೇವ, ಆಚೆಯಿಂದಲೇ ಈಚೆ ಸಲಾಸದೆ. ದಕ್ಷದೇವ, ಪ್ರೇಮದೇವ, ಆಶಯ ದೇವನ ಈಚೆ ಸಲಾಸದೆ. ಆಶಯ ದೇವನ ಈಚಿಸಿ ನೋಡೆ. ದಕ್ಷದೇವ, ಪ್ರೇಮದೇವ, ಆಶಯದಿಂದಲೇ ಈಚೆ ಸಲಾಸದೆ. ದಾಕ್ಷಾಯಿಣಿಯ ದಕ್ಷದೇವ, ದಾಕ್ಷಾಯಿಣಿಯ ಆಸೆ ಸುಬಾಲನ. ದಾಕ್ಷಾಯಿಣಿಯ ಆಸೆ ಸುಬಾಲನ ಬಾಸುರದಿ ಭಾವಿಸಿನಿ ಭಾವಿಸಿನಿ ಕರುಣಿಸಿ. ಬಾಸುರದಿ ಭಾವಿಸಿನಿ ಭಾವಿಸಿನಿ ಬಾಸುರದಿ ಭಾವಿಸಿನಿ ಬಾಸಿಗದಿ. ದಕ್ಷೇಂದ್ರ ದುರಧೀರ ಗುಣ ಸಾಧನೆ ಹೆಚ್ಚಾದೆ ಪತಿ ದೇವನೇ ಪತಿ ದೇವನೇ ಪತಿ ದೇವನೇ. ದಕ್ಷದೇವ, ಬ್ರಹ್ಮದೇವ, ನಿನ್ನ ಸುತೆ ಸತಿ ಎನ್ಬ ಲೋಕಮಾತೆ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ. ಆದ್ದರಿಂದ
ಶಿವಸತಿಯರು ಒಂದಾಗುವ ಭಕ್ತಿಯನ್ನು ಜಗತ್ತಿಗೆ ಹರಳಿಸಿದ ನೀನೇ ಭಾಗ್ಯಶಾಲಿ. ಇದೆಲ್ಲವೂ ತ್ರಿಮೂರ್ತಿಗಳಾದ ನಿಮ್ಮಯ ಕರುಣೆ. ಬ್ರಹ್ಮನ ಮಾತುಗಳನ್ನು ಕೇಳಿದೆಯಾ ಜಲಬ್ರಹ್ಮ? ಕಾರಣವೇನು? ಆಕಾಶದಿಂದ ಬೀಳುವ ಪುಷ್ಪವೃಷ್ಟಿಯಂತೆ ಆ ಕರುಣವು ನಿಮ್ಮಿಂದ ಹೊರ ಬೀಳಬೇಕಾಗಿದೆ ಈ ಗಂಧರ್ವರಿಗೆ. ಹೌದು. ಎಲ್ಲ ಈ ಗಂಧರ್ವಪತಿಯಾದ ವಸುಂಧರ, ನನ್ನ ಅನೇಕ ಪುತ್ರಿಗಳಲ್ಲಿ ಬಹು ಸೊಬಗಿನಿಂದ ಮೆರೆಯುತ್ತಿರುವ ಪದ್ಮಾದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಈಡೇರಿತಿನ ಮನದಾಸೆಯು ಪದ್ಮದೇವಿಯಲ್ಲಿ ಆದಾವ ಸಂಬಂಧವು ನನ್ನ ಹೃದಯದಲ್ಲಿ ಸುತ್ತುಗಟ್ಟಿ ನಲಿದಾಡುತ್ತಿರುವುದು ದಕ್ಷಪತಿ. ಚಿರನಾಗು ನಿನ್ನ ಮನದಾಸೆಯಲ್ಲಿ ಗಂಧರ್ವರಾಗ, ಅಲ್ಲದೆ ಅಲಂಕರಿಸುವ ನಿನ್ನ ದಿವ್ಯಪೀಠವನ್ನು. ಮಧುವಡಿಯನಾಗು ಚಂದ್ರಮ. ಮಧುವಣಿಗ ತನವನ್ನು ಮನವೆತ್ತಿ ಸಾರುತ್ತಿದೆ ಈ ದಕ್ಷಲೋಕದಲ್ಲಿ. ಆ ಭಾಗ್ಯವನ್ನು ನೀನು ತಾನೇ ಕರುಣಿಸಬೇಕು ದಕ್ಷದೇವ. ಜಾಮಾತನಾಗುವ ದಚ್ಚಲೋಕಕ್ಕೆ ಕುಮಾರ ಮಿತ್ರ, ನಿನಗಾಗಿ ಜನಿಸುವ ರೋಹಿಣಾದೇವಿ ಅಲ್ಲದೆ ನಿನಗೆ 27 ಪುತ್ರಿಯರನ್ನು ಕೊಟ್ಟು ವಿವಾಹ ಮಾಡಿಕೊಡುವೆನು. ಕುಡಿವರಿ ತೆನ್ನ ಮನದಾಸೆ ಮಂದಾರ ವಲ್ಯ ಹಸಿರೆಂಬು ತೆರೆನಂತೆ ಒಂದಾದ ಪ್ರಣಯ ಪ್ರೇಮವು ಅದೇಗೆ ಹಲವಾರು ಅಂಗದಲ್ಲಿ ಪರಿಣಮಿಸಿತು. ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪು. ಇದು ನಿನಗೆ ನೆನಪಿನಲ್ಲಿರಲು ಚಂದಮ್ಮ. ನನ್ನ ಪ್ರೇಮ ಪುತ್ರಿಗಳಲ್ಲಿ ಸಮಾನ ಧರ್ಮವಿರಬೇಕು, ತಿಳಿಯಿತು? ತಗದಗಿಸಂ ಕಾಲೋಗ್ನಿಯಂ ತಗದಗಿಸಂ ಕಾಲೋಗ್ನಿಯಂ ತಗದಗಿಸಿ ಮೆರೆಯಲ್ ಭಯಂಕರ ಭೈರವ್ಯ ಸೋಲದಿಯ ದಗದಗಿಸುವಿ ದಕ್ಷವೀರನ ದಗದಗಿಸುವಿ ದಕ್ಷವೀರನ ದಗದಗಿಸುವಿ ಗೌಡ ಪ್ರತಿಜ್ಞೆಯಂ ಸೈರಿಸು ಕುಮದ ಮಿತ್ರ. ಇದೆ ಈ ದಕ್ಷ ಬ್ರಹ್ಮನ ಘೋರವಾದ ಪ್ರತಿಜ್ಞೆ. ಇನ್ನೆಲ್ಲವೇ ದೇವತೆಗಳಲ್ಲಿ ವಿವೇಕಸ್ಥಲಿವು. ಆದ್ದರಿಂದ ದೇವದೇವನಾದ ಪರಶಿವನನ್ನು ಜಾಮಾತನನ್ನು ಮಾಡಿಕೊಂಡು ನಿನ್ನ ಕೃತಜ್ಞತೆ ಅರ್ಪಿಸು. ದ್ರೋಹಿ ತಡೆಯೊಳಗೆ ಸುರರೊಳಗೆ ಸರಿಯುವ ಎನಗೆ ನೋಡಿದರೆ ತಡೆಯೊಳಗೆ ಸುರರೊಳಗೆ ಸುರರ ಮೋತಿಗೆ ಹೆದರುವೆ ಏಕೆ ಸುರರು ನನಗೆ ಸರಿಸ ಹೋಗಿಯೇ ಸುರರ ಮೋತಿಗೆ ಹೆದರುವೆ ಏಕೆ ಸುರರು ನನಗೆ ಸರಿಸ ಹೋಗಿಯೇ ಸಮನಾಗಿದ ರೈತರಯೋಳಗೆ ಸಮನಾಗಿದ ತಮೋ ಬರದಿನ ಸರಿಯುವ ಎನಗೆ ಸಮೋನರೋನಿದವೈ ತಲೆಯೊಳಗೆ ಸುರರೊಳಗೆ ತಲೆಯೊಳಗೆ ಸುರರೊಳಗೆ ತಲೆಯೊಳಗೆ ದೇವತೆಗಳ ಮಾತನ್ನು ನಂಬಬೇಡ ಬಚ್ಚವೀರ. ಬ್ರಹ್ಮನು ಹಳೆಯ ದಿನದ ವೈದಿಕ, ಈ ಜನಾರ್ದನನು ಮಾಯಾವಿ. ನಂಬದಿದ್ದರೆ ಬಿಡು. ಜನಾರ್ದನ, ನಿನ್ನ ಮಾಯಾ ಜಾಲವು ನನ್ನಲ್ಲಿ ಫಲಿಸದು. ಈ ಭೃಗುವೀರನಿಗೆ ಶಾಂತನಾಗು ಭೃಗುವೀರ, ಅದು ಮುಂದೆ ನಿನಗೆ ಗೊತ್ತಾಗುವುದು. ಈ ಭೃಗುವೀರನಿಗೆ ದೇವತೆಗಳಿಂದ ಗೊತ್ತಾಗುವ ಕಾರ್ಯವೊಂದಿಲ್ಲ ಈ ದಕ್ಷ ಲೋಕದಲ್ಲಿ. ಪ್ರಿಯರು ಶಿವಸತಿಯರ ವಿವಾಹವನ್ನು ಹಾರೈಸುತ್ತಿರುವರು. ಎಲ್ಲರೂ ವಿವಾಹದಲ್ಲಿ ಶಾಂತತೆಯಿಂದ ವರ್ತಿಸಬೇಕು. ಶಿವೋಹಂ ಶಿವೋಹಂ. ಶಿವಭಕ್ತಿ ಶಿವಾಕ್ಷಿಕಾಮಣಿಯಾದ ಅದು ದೀದಿ ಮಗರು ನಿಮ್ಮ ಶಿವಮೂರ್ತಕ್ಕೆ ನಮಸ್ಕರಿಸುವುದು. ಶಿವೋಹಂ ಶಿವೋಹಂ.
ಸೌಭಾಗ್ಯ ಸಾಲಿಯರೇ, ಮಧುವಣಿಗಿತರ ಮುದ್ದಾದ ಹತವು ಹೂಮಾಲೆಗಳನ್ನು ರಂಜಿಸಲಿ. ನಿಮ್ಮ ನಿಮ್ಮ ಪ್ರಣಯ ಪ್ರೇಮಿಗಳ ಕಲ್ಯಾಣವೋ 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 ಬಂದೆಯು ಎಂದೆನಗೆ ಶ್ರೀಮತಿ ಬಾಳವೋ ಏನೋ ಮನದಲ್ಲಿ ಕಳವಳ ಕಾತರ ಏನೋ ಮನದಲ್ಲಿ ಕಳವಳ
ದಕ್ಷಿಣ. ಮೋದ ಪರಮ ವಿನೋದ ಮೋದ ಪರಮ ವಿನೋದ ಮಧುರ ಸುರ ಸಮದಯವು ಮೋದ ಪರಮ ವಿನೋದ ಈ ಧನುಜಯರ ಪ್ರೇಮಾಸುರ ಈ ಧನುಜಯರ ಪ್ರೇಮಾಸುರ ಸುಮಾಲೆಗಳ ಕರಡಿ ಮೆರೆಯುತ್ತಿದೆ ಮೋದ ಪರಮ ವಿನೋದ ಸುರ ಸುಂದರ ಹರಿಕರಾಮ ಸುಂದರ ಸುರ ಸುಂದರ ಹರಿಕರಾಮ ಸುಂದರ ಭೃಗುವರ ದರಿನಿಕರ ಮಂದಿರ ಭೃಗುವರ ದರಿನಿಕರ ಮಂದಿರ ಹರ ಬೆಳೆವ ಗೋದ ಪರಮ ವಿನೋದ ರಾಜಿಸುವ ಸುರ ಮಧುವಣಿಗರ ಶಿಬಿರ ರಾಜಿಸುವ ಸುರ ಮಧುವಣಿಗರ ಶಿಬಿರ ಗಜ ತೋರುದ ವಿಧ ವೇದ ಕರು ಮಧುರ ಭೂಮಿಯೊಳಗೆ ಬೆಳೆಯುವ ಪರಿವಿವರ ಭೂಮಿಯೊಳಗೆ ಬೆಳೆಯುವ ಪರಿವಿವರ ರಸಿಕರನ್ನು ಬೆಮೆಗಳಿಸುತ್ತಿರುವ ಸುರ ಸುಮಧುರ ನಿಲಯವಿದು ಮನಕ್ಕೆ ಮುದವ ಕೊಡುವ ತ್ರಿಭುವರ ಪರಿಮಣ ವಿರಾಜಿಸುವ ನಗರಸಿಗರ ಗಣ ವಿಭವ ಶುಭೋದಯ ಶುಭ ದಿನಕ್ಕೆ ಸಮಯವಿದು ಮೋದ ಪರಮ ವಿನೋದ ಪರಮ ವಿನೋದ ಪರಮ ವಿನೋದ
ನಿನ್ನ ಧ್ಯಾನವ ಮಾಡುತ್ತೆ ತಾನು ರಾಗದಿ ದೇವ ಪರಮ ಸಂಪದವನ್ನು ಕೊಡುನೆ ಮಹಾದೇವ್. ಜ್ಞಾನದೇವನೇ ನಿನ್ನ ಧ್ಯಾನವ ಮಾಡುತ್ತೆ ತಾನು ರಾಗದಿ ದೇವ ಪರಮ ಸಂಪದವನ್ನು ಕೊಡುನೆ ಸ್ವಾಮಿ ಶಂಕರನೇ ದಯಾ ಪೊರೆ ಮೋದಾದಿ ಭಜಿಸುವೆ ಆದರದಿಂದಲೇ ಮಹಾದೇವ್. ಮೋದಾದಿ ಭಜಿಸುವೆ ಆದರದಿಂದಲೇ ಸ್ವಾಮಿ ಮಹಾದೇವ. ಮಂಗಳ ರೂಪ ತುಂಗ ಕಲಾಪ ಶೃಂಗಾರ ತಾರ ಲಿಂಗಾಕಾರ ಮಹಾದೇವ. ಮಂಗಳ ರೂಪ ತುಂಗ ಕಲಾಪ ಶೃಂಗಾರ ತಾರ ಲಿಂಗಾಕಾರ ಕಂಗೊಳಿಸುವ ನಿನ್ನ ಮಂಗಳ ಮುಖವ ಮಹಾದೇವ. ಕಂಗೊಳಿಸುವ ನಿನ್ನ ಮಂಗಳ ಮುಖವ ಅಂಗದ ವೈರಿ ನಂಬಿದ ತಲವೋ ಅಂಗದ ವೈರಿ ನಂಬಿದ ತಲವೋ ಸ್ವಾಮಿ ಶಂಕರನೇ ದಯಾ ಪೊರೆ ಮೋದಾದಿ ಭಜಿಸುವೆ ಆದರದಿಂದಲೇ ಮೋದಾದಿ ಭಜಿಸುವೆ ಆದರದಿಂದಲೇ ಸ್ವಾಮಿ ಮಹಾದೇವ ಮಹಾದೇವ. ದಕ್ಷ ಸುತೆಯರನ್ನು ಲಗ್ನವಾದ ಗಂಧರ್ವರು ತಮ್ಮ ತಮ್ಮ ಲೋಕಗಳನ್ನು ಸೇರುತ್ತಿರುವರು. ಅವರಲ್ಲಿ ಚಂದ್ರಮನು ತನ್ನ ಅನೇಕ ಪತ್ನಿಯರನ್ನು ಚಂದ್ರಲೋಕಕ್ಕೆ ಕಳುಹಿಸಿ ಅವರಲ್ಲಿ ಬಹು ಸುಂದರಿಯಾದ ರೋಹಿಣಿಯೊಡನೆ ತನ್ನ ಹೆಚ್ಚಾದ ಪ್ರೇಮವನ್ನು ಬೀರಿ ಶಿವಮೇರುವಿನ ದರ್ಶನಾರ್ಥವಾಗಿ ಹೊರಟಿರುವನು. ಎಲ್ಲ ಸುತೆಯರಲ್ಲಿಯೂ ಸಮಾನ ಧರ್ಮ ಪ್ರೇಮದಿಂದಿರಬೇಕೆಂದು ಅನುಜ್ಞೆ ಮಾಡಿದ ದಕ್ಷನು ಕುಪಿತನಾದರೂ ಆಗಬಹುದು. ಇರಲಿ, ನಾನೀಗಲೇ ಹೋಗಿ ಮುಂದಾಗುವ ಚಂದ್ರಮನ ಪರಿಭವವನ್ನು ನೋಡುವೆನು. ಮಹಾದೇವ ಮಹಾದೇವ. ಮಂಗಳ ರೂಪ ತುಂಗ ಕಲಾಪ ಶೃಂಗಾರ ತಾರ ಲಿಂಗಾಕಾರ ಮಹಾದೇವ. ಮಂಗಳ ರೂಪ ತುಂಗ ಕಲಾಪ ಶೃಂಗಾರ ತಾರ ಲಿಂಗಾಕಾರ ಕಂಗೊಳಿಸುವ ನಿನ್ನ ಮಂಗಳ ಮುಖವ ಕಂಗೊಳಿಸುವ ನಿನ್ನ ಮಂಗಳ ಮುಖವ ಅಂಗದ ವೈರಿ ನಂಬಿದೆ ತಲವೋ ಅಂಗದ ವೈರಿ ನಂಬಿದೆ ತಲವೋ ಸ್ವಾಮಿ ಶಂಕರನೇ ದಯಾ ಪೊರೆ ಮೋದಾದಿ